Hello. To continue with our sessions on how to improve English, how to improve our English communication, there are many things that contribute for learning English communication. So one of the contents that we have included is proverbs. I don't know how many of us know, how many of you know that proverbs help us to improve English communication. We use in our Kannada language many proverbs. ಗಾದೆ ಮಾತುಗಳಂತೆ ನಾವು ಕನ್ನಡದಲ್ಲಿ ಹೇಳ್ತೀವಿ, ಅವು ಕೂಡ ಸಾಕಷ್ಟು ಇಂಗ್ಲೀಷ್ನಲ್ಲಿವೆ. ಬಟ್ ಮೇ ಬಿ ignorance, maybe not having so much interest in knowing them has kept us in darkness, that we don't know much of the most of the proverbs in English as we have in Kannada. See, today's session for next few minutes will focus on how we improve English by knowing proverbs. We improve English by knowing proverbs. Proverbs, gade matagalu. We have in Kannada. Now, for example, could you just tell me what we call in English for some Kannada gade matagalu? Right, like for example, kai kesaradare bayi mosaru. What we say in English? Attegondu kala, sosegondu kala. What we say in English is a big question. ಕುಣಿಲಿಕ್ಕೆ ಬಾರದವನು ನೆಲ ಡೊಂಕ್ ಅಂತ ಹೇಳ್ತಾನೆ. ನಾವು ಕನ್ನಡ ಭಾಷೆ ಮಾತಾಡಬೇಕಾದ್ರೆ ಇವುಗಳೆಲ್ಲನ ಬಳಸ್ತೇವೆ. ಹಾಗೆ ಇಂಗ್ಲೀಷ್ ಮಾತಾಡಬೇಕಾದ್ರೂ ಕೂಡ ವಿ ಕ್ಯಾನ್ ಯೂಸ್ ದೆಮ್ ಆ್ಯಂಡ್ ಅವರ್ ಲ್ಯಾಂಗ್ವೇಜ್ ವಿಲ್ ಬಿ ಎನ್ರಿಚ್ಡ್. ಲ್ಯಾಂಗ್ವೇಜ್ ಬಿಕಮ್ಸ್ ಮೋರ್ ಬ್ಯೂಟಿಫುಲ್ ವೆನ್ ವಿ ಯೂಸ್ ಪ್ರಾವಬ್ಸ್ ಇನ್ ಅವರ್ ಕಮ್ಯುನಿಕೇಷನ್. ಈಗ ನಾವು ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ನೀವು ನಿಮ್ಮ ಫ್ರೆಂಡ್ಸಿಗೆ ಹೇಳ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡು ಸರಿಯಾಗಿ ಆಗುತ್ತೆ. ಹಾರ್ಡ್ ವರ್ಕ್ ಮಾಡ್ತಿದ್ರೆ ಏನೂ ಆಗಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ನೀವು ಹೇಳ್ತೀರಿ. ಹಾಗೇ ಇಂಗ್ಲೀಷ್ನಲ್ಲಿ ನೋ ಪೇನ್ಸ್ ನೋ ಗೇನ್ಸ್. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ವಾಟ್ ವಿ ಕಾಲ್ ನೋ ಪೇನ್ಸ್ ನೋ ಗೇನ್ಸ್. ಡೋಂಟ್ ಟ್ರೈ ಫಾರ್ ಲಿಟ್ರಲ್ ಟ್ರಾನ್ಸ್ಲೇಷನ್. ಕೈ ಕೆಸರಾದರೆ ಬಾಯಿ ಮೊಸರು. ಇಫ್ ಯುವರ್ ಹ್ಯಾಂಡ್ ಈಸ್ ಮಡಿ, MUDDY, ಮಡಿ, then your mouth will be full of curds, something. ಆ ರೀತಿಯಲ್ಲಿ ಹೋಗಬಾರ್ದು. By listening to experts, by reading some books, you will come to know the proverbs. Yes, ನಾ ಹೇಳ್ತಾ ಇದ್ದೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಏನಿರ್ಬೋದು ಇಂಗ್ಲೀಷ್ನಲ್ಲಿ? ಕುಣಿಲಿಕ್ಕೆ ಬಾರ್ದವ್ನು ನೆಲ ಡೊಂಕ್ ಅಂತ ಹೇಳ್ತಾನೆ. ಏನಿರ್ಬೋದು ಇಂಗ್ಲೀಷ್ನಲ್ಲಿ? ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ ಅಂತ ಭಾಳ ಸಲ ಯೂಸ್ ಮಾಡ್ತೇವೆ ನಾವು. ಎಸ್, ವಿ ಯೂಸ್ ಇಟ್ ಮೆನಿ ಟೈಮ್ಸ್. Like that we have in English. Let's have a look. Yes. Cut your coat according to your cloth. What does it mean? Can anybody guess? Cut your coat according to your cloth. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ನೀವು ಹೇಳಬೇಕಾಗಿತ್ತು ಅಂದರೆ ಇಂಗ್ಲೀಷ್ನಲ್ಲಿ ಇದನ್ನು ಬಳಸಿ. ಕಟ್ ಯುವರ್ ಕೋಟ್ ಅಕಾರ್ಡಿಂಗ್ ಟು ಯುವರ್ ಕ್ಲಾತ್. ನೀವು ಯಾರಿಗಾದರೂ ಇಫ್ ಯು ವಾಂಟ್ ಟು ಸೇ ಸಮ್ ಒನ್, ಗಾಳಿ ಬಿಟ್ಟಾಗ ತೂರಿಕೋ. ವೆನ್ ದೇರ್ ಆರ್ ಅಪಾರ್ಚುನಿಟೀಸ್ ಪ್ಲೀಸ್ ಯುಟಿಲೈಸ್ ದೆಮ್. ಅವಕಾಶಗಳು ಬಂದಾಗ ಉಪಯೋಗ ಮಾಡ್ಕೋಬೇಕು ಅಂತ ನೀವು ಹೇಳಬೇಕಾಗಿತ್ತು ಇಂಗ್ಲೀಷ್ನಲ್ಲಿ. ಯೂಸ್ ದಿಸ್ ಪ್ರೊವರ್ಬ್, ಮೇಕ್ ಹೇ ವೈಲ್ ದ ಸನ್ ಶೈನ್ಸ್. ನಾವು ಹೇಳ್ತೀವಿ ಗಾಳಿ ಬಿಟ್ಟಾಗ ತೂರಿಕು ಅಂತ, ಇಂಗ್ಲೀಷ್ನಲ್ಲಿ ಗಾದೆ ಮಾತು. ಎಸ್, ಮೇಕ್ ಹೇ ವೈಲ್ ದ ಸನ್ ಶೈನ್ಸ್. ಬೆಂಡ್ ದ ರಾಡ್ ವೆನ್ ಇಟ್ ಈಸ್ ಹಾಟ್. ಗೊತ್ತಾಗುತ್ತೆ ನಿಮ್ಗೆ, ಈಸಿ ಇದೆ. ಕಬ್ಬಿಣವನ್ನು ಕಾದಾಗಲೇ ಬಡಿಬೇಕು ಅಂತ ನಿಮಗೆ ಹೇಳಬೇಕಾಗಿತ್ತು. ಇಫ್ ಯು ವಾಂಟ್ ಟು ಸೇ ದ್ಯಾಟ್ ಇನ್ ಇಂಗ್ಲೀಷ್, ಬೆಂಡ್ ದ ರಾಡ್ when it is hot. A full purse never lacks friends. A very beautiful proverb. Very beautiful proverb. A full purse never lacks friends. Any guesses? Any guesses? Yes. A full purse. Purse means what will be there in the purse? Of course, money. And money, you have full money, it lacks no friends. ಅಂದರೆ ಅರ್ಥ, ದುಡ್ಡಿದ್ದವನೇ ದೊಡ್ಡಪ್ಪ ಅಂತ ನಿಮಗೆ ಹೇಳಬೇಕಾಗಿತ್ತು ಅಂದರೆ a full purse never lacks friends. You can use this. As you sow, so shall you reap. As you sow, so shall you reap. ಬಿತ್ತಿದಂತೆ ಬೆಳೆ. ಅಥವಾ ಮಾಡಿದ್ದುಣ್ಣೋ ಮಹಾರಾಯ ಅಂತ ಏನು ಹೇಳ್ತೀವಿ ಇನ್ ಹಿಂದಿ ಆಲ್ಸೋ ವಿ ಹ್ಯಾವ್ ಜೇಸಿ ಕರ್ನಿ ಬೈಸಿ ಭರ್ನಿ. ಆ್ಯಸ್ ಯು ಸೋ ಮೀನ್ಸ್ ಬಿತ್ತುವುದು, ಬೀಜವನ್ನು ಬಿತ್ತೋದು. ಸೋ ಶಾಲ್ ಯು ರೀಪ್. ಸೊ ಯು ವಿಲ್ ಗೆಟ್ ದ ಪ್ರಾಡಕ್ಟ್ ಹೌ ಯು ವರ್ಕ್ ಆನ್ ದಿಸ್.
ಸೊ ಬಿತ್ತಿದಂತೆ ಬೆಳೆ ಅಂತ ಹೇಳಬೇಕಾಗಿತ್ತು ಅಂದರೆ ಯು ಕ್ಯಾನ್ ಯೂಸ್ ದಿಸ್ ಪ್ರಾವರ್ಬ್, ಆ್ಯಸ್ ಯು ಸೋ, ಸೋ ಶಾಲ್ ಯು ರೀಪ್. ಎಂಪ್ಟಿ ವೆಸಲ್ಸ್ ಮೇಕ್ ಮಚ್ ನಾಯ್ಸ್. ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ಹೇಳಬೇಕಾಗಿದೆ ನಿಮಗೆ ಇಂಗ್ಲೀಷ್ನಲ್ಲಿ. ಎಂಪ್ಟಿ ವೆಸಲ್ಸ್ ಮೇಕ್ ಮಚ್ ನಾಯ್ಸ್. ಕುಣಿಲಿಕ್ಕೆ ಬಾರದವನು ನೆಲ ಡೊಂಕ ಅಂತ ನೀವು ಹೇಳಬೇಕಾಗಿತ್ತು ಅಂದರೆ ಇಂಗ್ಲೀಷ್ನಲ್ಲಿ ಯು ಕ್ಯಾನ್ ಟೆಲ್ ದಿಸ್, ಆ್ಯನ್ ಅನ್ಸ್ಕಿಲ್ಡ್ ಮ್ಯಾನ್ ಬ್ಲೇಮ್ಸ್ ಹೀಸ್ ಟೂಲ್ಸ್. ವೆರಿ ಬ್ಯೂಟಿಫುಲ್ ಪ್ರಾವರ್ಬ್. ಆ್ಯನ್ ಅನ್ಸ್ಕಿಲ್ಡ್ ಮ್ಯಾನ್ ಬ್ಲೇಮ್ಸ್ ಹೀಸ್ ಟೂಲ್ಸ್. ಎವ್ರಿ ಡಾಗ್ ಹ್ಯಾಸ್ ಹೀಸ್ ಡೇ. Every dog has his day. Can you guess what is the meaning? It's very certain times it is quite impossible to find out the meaning of a sentence as far as the proverb is concerned. Every dog has his day, and you cannot literally translate also. ಪ್ರತಿಯೊಂದು ನಾಯಿಗೂ ತನ್ನ ದಿವಸ ಇರುತ್ತದೆ ಅಂತ ಹೇಳಲೇಬಾರದು. ಇದು ಕನ್ನಡದಲ್ಲಿ ಏನಪ್ಪ ಅಂದರೆ ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. If you want to say that in English, use this proverb, every dog has his day. So like this we have many, like for example, ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ. What is bred in the bone will never be out of the flesh ಅಂತ ಹೇಳಬೇಕು ಅದಕ್ಕೆ. What is that? What is bred in the bone will never be out of flesh. Or there is one more substitute, born habits never die. Born habits never die. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಕಾಣು. ಬ್ಯೂಟಿಫುಲ್. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಕಾಣು. ಕ್ಯಾಚ್ ದೆಮ್ ಯಂಗ್. ಸಿಂಪಲ್, ಫಿನಿಶ್. ಕ್ಯಾಚ್ ದೆಮ್ ಯಂಗ್ ಅಂತಂದರೆ ಆ ಯಂಗ್ ಯೂತ್ ಇದ್ದಾಗನೇ ಅವ್ರು ಏನು ಮಾಡ್ತಾರೆ ಅದನ್ನು ಕಂಡು ಹಿಡಿದ್ರೆ ಸಿಂಪಲ್. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಕಾಣು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ನಿಪ್ ಎಟ್ ದ ಬಡ್. ನಿಪ್ ಎಟ್ ದ ಬಡ್ ಅಂತ ಹೇಳ್ತಾರೆ. ಬಡ್ ಅಂದರೆ ಮೊಗ್ಗು, ನಿಪ್ ಅಂದರೆ ಚಿವುಟುದು ಅಂತ. ಅಂದರೆ ಗಿಡ ಇದ್ದಾಗನೇ ಬಾಗಿಸಬೇಕು. ನಿಪ್ಪಿಂಗ್ ಎಟ್ ದ ಬಡ್. ಸೊ ಲೈಕ್ ದಿಸ್ ವಿ ಹ್ಯಾವ್ ಮೆನಿ proverbs in English as we have in our own tongue, mother tongue, maybe Kannada or any other language. So as we go on adding these proverbs to our English learning, our English communication becomes rich. It will be definitely enriched. So we will definitely give you many more on that. Try to work on this and improve your English. All the best.